ಹಾಯ್ ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದು ಸೂಪರ್ 10 ಟಿಪ್ಸ್ನ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಆ ಟಿಪ್ಸ್ನ ನೋಡಿದ್ರೇ ನಿಮಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಎಷ್ಟೊಂದು ಸಲ ನಾವು ವೇಸ್ಟೇಜ್ ಅಂತ ಹೇಳ್ಬಿಟ್ಟು ಏನು ಬಿಸಾಕ್ತಾ ಇದ್ವು ಅದೆಲ್ಲ ಎಷ್ಟು ಚೆನ್ನಾಗಿ ಯೂಸ್ ಆಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಫಸ್ಟ್ ಟಿಪ್ ಬಂದುಬಿಟ್ಟು ನಾವು ಒಂದು ಬಾಕ್ಸಲ್ಲಿ ಕಡಲೆಕಾಳು ಅಥವಾ ಏನಾದರೂ ಒಂದು ಬೇಳೆಕಾಳುಗಳನ್ನ ಎಲ್ಲದನ್ನು ಸ್ಟೋರ್ ಮಾಡ್ತಾ ಇರ್ತೀವಿ, ಇಲ್ಲಾಂದರೆ ಶೇಂಗಾ ಕಡಲೆ ಈ ಥರ ಎಲ್ಲ ಸ್ಟೋರ್ ಮಾಡ್ತಾ ಇರ್ತೀವಿ ನೋಡಿ. ತುಂಬ ಬೇಗನೆ ಹುಳ ಆಗಿಬಿಡೋದು ಇಲ್ಲಾಂದರೆ ಅದರಲ್ಲಿ ಸ್ಮೆಲ್ ಬರೋವಂಥದ್ದು ಅದೆಲ್ಲ ಆಗ್ತಾಯಿರತ್ತೆ. ಆ ರೀತಿ ಆಗಬಾರ್ದು ಅಂತ ಅಂದರೆ ನಾವು ಒಂದು ಟಿಪ್ನ ಇಲ್ಲಿ ಹೇಳ್ತೀನಿ. ಸೊ ಅದನ್ನು ನೀವು ಫಾಲೋ ಮಾಡಿ ನೋಡಿ, ಡೆಫಿನೆಟ್ಲಿ ಆ ರೀತಿ ಪ್ರಾಬ್ಲಮ್ಸ್ನ ಬರೋದೇ ಇಲ್ಲ. ಸೊ ಏನು ಟಿಪ್ ಅಂತ ಹೇಳಿದ್ರೆ, ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ನೇ ಯೂಸ್ ಮಾಡಿಕೊಂಡು ನಾವು ಎಲ್ಲ ಥರದ ಕಾಳುಗಳನ್ನು ಕೂಡ ನಾವು ರಕ್ಷಣೆ ಮಾಡ್ಕೋಬೋದು. ಏನಂದರೆ, ನಾವು ಪಲಾವ್ಗೆ ಯೂಸ್ ಮಾಡುವಂಥ ಪಲಾವ್ ಎಲೆ ಏನಿದೆ, ಈ ಒಂದು ಪಲಾವ್ ಎಲೆನ ನಾನು ಎರಡು ತೊಗೊಂಡಿದ್ದೀನಿ. ಎಷ್ಟು ಕಾಳುಗಳಿದೆಯೋ ಅಥವಾ ಎಷ್ಟು ಶೇಂಗಾ ಅಥವಾ ಕಡ್ಲೆಗಳಿದೆಯೋ ನೋಡಿಕೊಂಡು ನೀವು ಪಲಾವೆಲೆ ತೊಗೋಬೇಕು. ನಾನಿಲ್ಲಿ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಜಸ್ಟ್ ಬಾಕ್ಸಲ್ಲಿ ಹಾಕ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ವಿ. ಒಂದು ಬಾಕ್ಸ್ ಏನು ಕ್ಲೋಸ್ ಮಾಡೋವಂಥ ಇದು ಇರುತ್ತೋ ಮುಚ್ಚಳನ ಕ್ಲೋಸ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ಎಷ್ಟು ದಿನ ಆದರೂ ಕೂಡ ಅದರಲ್ಲಿ ಹುಳ ಆಗೋದಿಲ್ಲ, ಹಾಗೆ ಅದು ಕೆಡೋದು ಇಲ್ಲ, ಮತ್ತು ಸ್ಮೆಲ್ ಕೂಡ ಬರೋದಿಲ್ಲ. ಸೂಪರ್ ಅಲ್ವಾ ಈ ಟಿಪ್ಪು? ಸೊ ಈ ಟಿಪ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ನೆಕ್ಸ್ಟ್ ಟಿಪ್, ಸೊ ನೆಕ್ಸ್ಟ್ ಟಿಪ್ ಏನಂತ ಹೇಳಿದರೆ, ನಾವು ಬಾಕ್ಸ್ಗಳಲ್ಲೆಲ್ಲ ಈ ರೀತಿ ಖಾರದ ಪುಡಿನ ಹಿಟ್ಟು ಅದನ್ನೆಲ್ಲದನ್ನು ಕೂಡ ತುಂಬ ಸ್ಟೋರ್ ಮಾಡ್ತಾ ಇರ್ತೀವಿ. ಅದರಲ್ಲಿ ಇವಾಗ ಮಳೆಗಾಲ ಆಗಿರೋದ್ರಿಂದ ಎಲ್ಲ ಪದಾರ್ಥಗಳನ್ನ ರಕ್ಷಣೆ ಮಾಡ್ಕೊಳೋದು ತುಂಬಾ ಕಷ್ಟ. ಅವಾಗ ಏನಾಗುತ್ತೆ ಅಂದರೆ ಹುಳ ಆಗುವಂಥ ಚಾನ್ಸಸ್ ಇರುತ್ತೆ. ಸಿಂಪಲ್ ಟಿಪ್ ಏನಂತ ಹೇಳಿದರೆ, ಈ ರೀತಿ ಒಂದು ಸ್ಪೂನ್ ತೊಗೊಂಡು ನೀಟಾಗಿ ನಾವೇನು ಹಿಟ್ಟಾಗಿರ್ಬೋದು ಅಥವಾ ಖಾರದ ಪುಡಿ ಆಗಿರ್ಬೋದು ಈ ರೀತಿ ಪ್ರೆಸ್ ಮಾಡಿದರೆ ಮಧ್ಯದಲ್ಲಿ ಏನು ಹೇರು ಹೋಗುವಂಥ ಚಾನ್ಸಸ್ ಇರುತ್ತೆ ನೋಡಿ, ಗಾಳಿ ಎಲ್ಲ ಹೋಗದೇ ಇದ್ದರೆ ಅದೆಲ್ಲ ಕೂಡ ನೀಟಾಗಿರುತ್ತೆ, ಹಾಗೆ ಹುಳ ಆಡೋದಿಲ್ಲ. ಈ ಟಿಪ್ನ ನೀವು ಟ್ರೈ ಮಾಡಿ ನೋಡಿ. ಯಾವಾಗಲೂ ಕೂಡ ನಾನು ಇದೇ ರೀತಿ ಮಾಡ್ತಾ ಇರ್ತೀನಿ, ಯಾಕಂದರೆ ತುಂಬ ನಾವು ಖಾರದ ಪುಡಿ ಎಲ್ಲ ಒಂದು 2 ಕೆಜಿ 3 ಕೆಜಿ ಒಂದು ವರ್ಷಕ್ಕೆ ಆಗೋಷ್ಟು ಖಾರದ ಪುಡಿ ಎಲ್ಲ ಒಂದೇ ಸಲ ನಾವು ಬೇಸಿಗೆ ಕಾಲದಲ್ಲಿ ಹಾಕಿಸಿ ಇಟ್ಟಿರ್ತೀವಿ. ಅದು ಮಳೆಗಾಲದಲ್ಲಿ ಸ್ವಲ್ಪ ಕೆಡೋವಂಥ ಚಾನ್ಸಸ್ ಇರುತ್ತಲ್ವ, ಸೊ ಹಾಗಾಗಿ ಈ ಥರ ನೀವು ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ಖಾರದ ಪುಡಿ ಆಗಿರ್ಬೋದು ಹಿಟ್ಟಾಗಿರ್ಬೋದು ಕೆಡೋದಿಲ್ಲ. ಹಾಗೆ ನೆಕ್ಸ್ಟ್ ಟಿಪ್, ಥರ್ಡ್ ಟಿಪ್ ಏನಂದರೆ, ನಮ್ಮ ಮನೇಲೆಲ್ಲ ಈ ರೀತಿ ಅರಶಿನನ್ನೆಲ್ಲ ಸ್ಟೋರ್ ಮಾಡ್ತಾ ಇರ್ತೀವಿ. ತುಂಬ ತೊಗೊಂಬಂದು ಏನಾದರೂ ಸ್ಟೋರ್ ಮಾಡಿದ್ವಿ ಅಂತ ಹೇಳಿದರೆ ತುಂಬ ದಿನ ಆದಮೇಲೆ ಅದರಲ್ಲೂ ಕೂಡ ಹುಳಗಳಾಗ್ತಾ ಇರ್ತವೆ. ಇದೇನಪ್ಪ ಹುಳಗಳಾಗ್ಬಿಟ್ಟಿದ್ದು, ಮತ್ತು ಇನ್ನೇನು ಮಾಡೋಣ, ಇದನ್ನು ಏನು ಮಾಡೋದು, ಬಿಸಾಕೋದಕ್ಕೂ ಕೂಡ ಆಗೋದಿಲ್ಲ ಅಲ್ವಾ. ಸೊ ಆ ಟೈಮಲ್ಲಿ ಏನು ಮಾಡಿ ಅಂತ ಹೇಳಿದರೆ, ನೀವು ಅರಶಿನ ತಂದಾಗಲೇ ಒಂದು 4 ರಿಂದ 5 ಲವಂಗನ ತೊಗೊಂಡು ಆ ಅರಶಿನದ ಬಾಕ್ಸಲ್ಲಿ ಹಾಕ್ಬಿಟ್ಟು ನೀವು ಅದನ್ನು ಮಿಕ್ಸ್ ಮಾಡಿಬಿಡ್ಬೇಕು. ಒಂದು ಸ್ಪೂನ್ ತೊಗೊಂಡು ನೀಟಾಗಿ ಅದನ್ನು ಮಿಕ್ಸ್ ಮಾಡಿ ಒಂದು ಬಾಕ್ಸ್ ಏನು ಮುಚ್ಚಳ್ಕೈದೆಯೋ ಅದನ್ನು ನೀಟಾಗಿ ಮುಚ್ಚಿ ಇಟ್ಕೊಂಡ್ಬಿಟ್ರೆ ನಮಗೆ ಎಷ್ಟು ದಿನ ನಾವು ಇಟ್ಕೊಂಡ್ರೂ ಕೂಡ ಅರಶಿನ ಅನ್ನೋದು ಹಾಳಾಗೋದಿಲ್ಲ, ಹಾಗೆ ಅದರಲ್ಲಿ ಹುಳಗಳು ಕೂಡ ಆಗೋದಿಲ್ಲ. ಸೊ ಈ ಟಿಪ್ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಿಮಗೆ ಈ ಟಿಪ್ಸ್ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಬನ್ನಿ ನೆಕ್ಸ್ಟ್ ಟಿಪ್ ಏನಂತ ನೋಡೋಣ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು 4th ಟಿಪ್. ಸೊ 4th ಟಿಪ್ ಏನಂತ ಹೇಳಿದರೆ, ನಾವು ಈ ರೀತಿ ಪ್ಯಾಕೆಟ್ಸಲ್ಲಿ ಗರಂ ಮಸಾಲ ಆಗಿರ್ಬೋದು, ಸಾಂಬಾರ್ ಪುಡಿ ಆಗಿರ್ಬೋದು, ಏನೇನೋ ಒಂದು ರೀತಿ ತೊಗೊಂಬಂದು ಇಟ್ಕೊಂಡಿರ್ತೀವಿ ಅಡುಗೆಗಲ್ವ. ಸೊ ಆವಾಗ ತೊಗೊಂಬಂದಾದ್ಮೇಲೆ ಇದನ್ನು ಓಪನ್ ಮಾಡ್ತೀವಿ, ಸೈಡಲ್ಲೆಲ್ಲ ಓಪನ್ ಮಾಡಿ ನಮ್ಗೆ ಬೇಕಾದಾಗ ಯೂಸ್ ಮಾಡ್ಕೋತೀವಿ. ಅದಾದಮೇಲೆ ಇಟ್ಟಾದಮೇಲೆ ಅದರೊಳಗಡೆ ಗಾಳಿಯೆಲ್ಲ ಹೋಗಿಬಿಟ್ಟು ಗಂಟುಗಳಾಗ್ತಾ ಇರ್ತವೆ, ಇಲ್ಲಾಂದರೆ ಹುಳಗಳಾಗ್ತಾ ಇರ್ತವೆ, ಇನ್ನೂ ಎಕ್ಸ್ಪೈರ್ ಡೇಟ್ ಕೂಡ ಆಗಿರಲ್ಲ, ಆವಾಗಲೇ ಆ ಥರ ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ. ಆ ಥರ ಬರಬಾರ್ದು ಅಂತ ಹೇಳೋದಾದರೆ, ಈ ರೀತಿ ಹೇರ್ ಕ್ಲಿಪ್ಸ್ ಎಲ್ಲ ನಾವು ಯೂಸ್ ಮಾಡ್ತೀವಿ ನೋಡಿ. ಸೊ ಆ ಹೇರ್ ಕ್ಲಿಪ್ಸ್ನ ನಾವು ಕವರ್ನ ಈ ರೀತಿ ಫೋಲ್ಡ್ ಮಾಡಿ ಹೇರ್ ಕ್ಲಿಪ್ಸ್ ಹಾಕೋದ್ರಿಂದ ಅದು ಯಾವುದೇ ಕಾರಣಕ್ಕೂ ಕೆಡೋದಿಲ್ಲ, ಹಾಗೆ ಚೆಲ್ಲೋದಿಲ್ಲ. ಸೂಪರ್ ಅಲ್ವಾ? ಹಾಗೆ ಇದನ್ನೇ ನಾವು ಕ್ಲಿಪ್ ಇಲ್ದಂಗೆ ಹೇಗೆ ನಾವು ಸ್ಟೋರ್ ಮಾಡೋದು ಅಂತ ಹೇಳೋದಾದರೆ, ನಾವೇನು ಕಟ್ ಮಾಡಿರ್ತೀವೋ ಅದೇ ಪ್ಲೇಸಲ್ಲೇ ಇನ್ನೂ ಒಂದು ಸ್ವಲ್ಪ ಕಟ್ ಮಾಡಿಕೊಂಡು ಕವರ್ನ ಸ್ವಲ್ಪ ಮಡಚ್ತಾ ಬರಬೇಕು. ಸೊ ಮಡಚ್ತಾ ಬಂದಾದಮೇಲೆ ನೀವು ಎಡ್ಜಲ್ಲಿ ನಾನೇನು ಕಟ್ ಮಾಡಿ ಇಟ್ಟಿದ್ದೀನೋ, ಸೊ ಆ ರೀತಿ ಕಟ್ ಮಾಡಿ ಇಟ್ಕೊಂಡಿರೋಂಥದ್ದನ್ನು ಹಾಕ್ಕೊಂಡ್ರೆ ನಮಗೆ ಇದರಲ್ಲಿರೋಂಥ ಮಸಾಲೆ ಆಗಿರ್ಬೋದು ಏನು ಸೋರೋದಿಲ್ಲ, ಹಾಗೆ ಅದರಲ್ಲಿ ಇರೋಂಥ ಮಸಾಲೆ ಕೆಡೋದಿಲ್ಲ. ಸೊ ಈ ಟಿಪ್ನ ನೀವು ಯೂಸ್ ಮಾಡ್ಕೋಬೋದು, ತುಂಬಾ ಸೂಪರಾಗಿ ಯೂಸ್ ಆಗುತ್ತೆ. ಯಾವಾಗಲೂ ಅಷ್ಟೇ, ನಾನು ಈ 2 ಟಿಪ್ನ ಯಾವಾಗಲೂ ಫಾಲೋ ಮಾಡ್ತಾ ಇರ್ತೀನಿ, ಹಾಗಾಗಿ ನಿಮಗೆ ಯೂಸ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಈ ಟಿಪ್ನ ನಾನು ಶೇರ್ ಮಾಡಿದ್ದೀನಿ. ಐ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ.
ತುಂಬ ಜನ ಲೈಕ್ ಕೊಡದೆ ನೋಡ್ತಾ ಇರ್ತೀರ, ಸೊ ಹಾಗಾಗಿ ಹೇಳಿದೆ, ಸೊ ಲೈಕ್ ಕೊಟ್ಟು ನೋಡಿ ಅಂತ ಹೇಳಿ. ಅದಾದಮೇಲೆ ಸಿಕ್ಸ್ತ್ ಟಿಪ್ ಏನಂತ ಹೇಳೋದಾದರೆ, ಈ ಥರ ನಾವು ದಾರಗಳನ್ನ ನಾವು ಯಾವಾಗಲೂ ಕೂಡ ಮನೇಲಿ ತೊಗೊಂಬಂದು ಸ್ಟೋರ್ ಮಾಡಿಟ್ಕೊಂಡಿರ್ತೀವಿ, ಯಾಕಂದರೆ ಏನಾದರೂ ಎಮರ್ಜೆನ್ಸಿಗೆ ಏನಾದ್ರು ಬಟ್ಟೆಗೆ ಹೊಲಿಯೋದಕ್ಕೆ ಬೇಕಾಗುತ್ತಲ್ಲ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಏನಾಗುತ್ತೆ ಅಂದರೆ, ನಾವು ದಾರದ ತುದಿ ಇರುತ್ತಲ್ವ, ಸೊ ಅದನ್ನು ತಗೊಂಡು ಅದನ್ನು ಮತ್ತೆ ನಾವು ಪೋಣಿಸ್ಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ಒಂದ್ಸಲ ದಾರದ ತುದಿನೇ ಸಿಗೋದಿಲ್ಲ. ಹಾಗೆ ಒಂದು ಬಾಕ್ಸಲ್ಲಿ ಹಾಕಿಟ್ಟಾಗ ದಾರಗಳು ಒಂದೊಂದಕ್ಕೊಂದು ಸೇರಿಕೊಂಡು ಗಂಟುಗಳಾಗ್ಬಿಡ್ತಾವೆ. ಆ ಥರ ಆಗಬಾರ್ದಂತ ಹೇಳಿದರೆ, ಮನೇಲಿ ನಾವು ಯೂಸ್ ಮಾಡದೇ ಇರೋವಂಥ ಸ್ಟಿಕ್ಕರ್ಸ್ ಇರುತ್ತೆ ನೋಡಿ, ಆ ಸ್ಟಿಕ್ಕರ್ಸ್ನ ದಾರದ ತುದಿಗೆ ಹಚ್ಚೋದ್ರಿಂದ ದಾರದ ತುದಿ ಬಿಚ್ಚೋದಿಲ್ಲ, ಹಾಗೆ ನಮಗೆ ಬೇಗ ದಾರದ ತುದಿ ಅನ್ನೋದು ಸಿಗುತ್ತೆ. ನಮ್ಮನೇಲಿ ಇರುವಂಥ ಎಷ್ಟೇ ದಾರದ ಒಂದು ರೀಲ್ ಆಗಿರ್ಬೋದು, ಈ ರೀತಿ ಮಾಡಿ ಇಟ್ಕೊಂಡ್ಬಿಟ್ರೆ ಒಂದೇ ಬಾಕ್ಸಲ್ಲಿ ಹಾಕಿಟ್ಟರೂ ಕೂಡ ಸಿಕ್ಕಾಗೋದಿಲ್ಲ. ಸೂಪರ್ ಟಿಪ್ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ತುಂಬ ಸಲ ನನಗೂ ಕೂಡ ಅನ್ನಿಸ್ತಾ ಇತ್ತು ದಾರಗಳನ್ನೆಲ್ಲ ಒಂದು ಬಾಕ್ಸಲ್ಲಿ ಹಾಕಿಟ್ಟಾಗ ಎಲ್ಲ ಗಂಟು ಗಂಟಾಗೋವಂಥದ್ದು ಅದೆಲ್ಲ ಆಗ್ತಾ ಇತ್ತು. ಬಟ್ ಈ ರೀತಿ ಮಾಡಿದಾಗಿಂದನೂ ಕೂಡ ತುಂಬ ಈಸಿ ಅಂತ ಅನ್ನಿಸ್ತಾ ಇದೆ, ಯಾವುದೇ ಕಾರಣಕ್ಕೂ ಕೂಡ ದಾರಗಳು ಗಂಟು ಕೂಡ ಆಗ್ತಾ ಇಲ್ಲ, ಹಾಗಾಗಿ ಯೂಸ್ ಆಗ್ತಾ ಇದೆ ಅಂತ ಹೇಳಿಬಿಟ್ಟು ಈ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ಟಿಕ್ಕರ್ ನಾವು ಏನು ಸ್ವಲ್ಪ ದಿನ ಆದಮೇಲೆ ಅದನ್ನು ಯೂಸ್ ಕೂಡ ಮಾಡ್ತಾ ಇರಲ್ಲ, ನಾವು ಸುಮ್ಮನೆ ಹಾಗೆ ಇಟ್ಬಿಟ್ಟಿರ್ತೀವಿ, ಡಿಸೈನ್ ಸರಿಯಿಲ್ಲ ಹಾಗೆ ಹೇಗೆ ಅಂತ ಅಂದ್ಕೊಂಡು ಅದನ್ನು ಕೂಡ ನಾವು ಈ ರೀತಿ ಯೂಸ್ ಮಾಡ್ಕೋಬೋದು. ಅದಾದಮೇಲೆ ನೆಕ್ಸ್ಟ್ ಟಿಪ್, ಸೊ ಸೆವೆಂತ್ ಟಿಪ್ ಏನಂದರೆ, ನಮ್ಮನೆಗಳಲ್ಲಿ ಈ ರೀತಿ ಸ್ಟೀಲ್ ಬಾಟಲು ಇಲ್ಲ ಅಂದರೆ ಪ್ಲಾಸ್ಟಿಕ್ ಬಾಟಲ್ ಎಲ್ಲ ಇರುತ್ತೆ, ಸೊ ಅದನ್ನು ವಾಶ್ ಮಾಡೋದು ಸ್ವಲ್ಪ ಕಷ್ಟನೇ. ಏನಾದರೂ ಬ್ರಷ್ ಇದ್ದರೆ ಆರಾಮಾಗಿ ವಾಶ್ ಮಾಡ್ಕೋಬೋದು, ಇಲ್ಲ ಅಂತ ಹೇಳಿದರೆ ಯಾವ ರೀತಿ ವಾಶ್ ಮಾಡೋದು ಅದನ್ನೆಲ್ಲ ನೀಟಾಗಿ ಕ್ಲೀನ್ ಆಗಬೇಕಲ್ವ, ಸೊ ಹಾಗಾಗಿ ಸ್ಟೀಲ್ ಬಾಟಲ್ ಆದರೆ ನಮ್ಗೆ ಗೊತ್ತಾಗುತ್ತೆ ಎಲ್ಲಿ ಕಲೆಗಳಿದ್ದಾವೆ ಏನಂತ, ಬಟ್ ಪ್ಲಾಸ್ಟಿಕ್ ಬಾಟಲಲ್ಲಿ ಗೊತ್ತಾಗೋದಿಲ್ಲ. ಅದಕ್ಕೆ ನೀವು ಈ ರೀತಿ ಟೂತ್ಪೇಸ್ಟ್ ಎಲ್ಲ ನೀವು ಯೂಸ್ ಮಾಡಿರ್ತೀರಿ ನೋಡಿ, ಇನ್ನೂ ಸ್ವಲ್ಪ ಅದರಲ್ಲಿ ಏನೇನು ಇರೋದಿಲ್ಲ, ಅದನ್ನು ಹಾಗೆ ಬಿಸಾಕೋಬೋದು. ಈ ರೀತಿ ಕಟ್ ಮಾಡಿಟ್ಕೊಂಡು ಕಟ್ ಮಾಡಿರೋಂಥ ತುಂಡುಗಳನ್ನ ಏನು ಮಾಡಬೇಕಂತ ಹೇಳ್ತೀನಿ ನೋಡಿ, ಸೂಪರಾಗಿದೆ ಈ ಟಿಪ್ ಮಾತ್ರ. ಈ ಬಾಟಲಲ್ಲಿ ಆ ತುಂಡುಗಳು ಏನಿದೆ ಅದನ್ನೆಲ್ಲ ಹಾಕ್ಬಿಟ್ಟು ಅದಕ್ಕೆ ಬಿಸಿನೀರು ಇಲ್ಲ ಅಂತ ಹೇಳಿದರೆ ತಣ್ಣೀರಾಗಲಿ ಹಾಕ್ಕೊಂಡು ನೀವು ಅದನ್ನು ಒಂದು 2-3 ಸಲ ಚೆನ್ನಾಗಿ ಕುಲುಕಿಸ್ಬೇಕು. ಆ ರೀತಿ ಮಾಡಿದಾಗ ಅದರಲ್ಲಿ ಇರೋವಂಥ ನೊರೆಯನ್ನು ಬಿಟ್ಕೊಂಡು ಬಾಟಲ್ ಎಲ್ಲ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ನಮಗೆ ಯಾವುದೇ ರೀತಿ ಬ್ರಷ್ ಸಹಾಯನೂ ಕೂಡ ಬೇಕಾಗಿರಲ್ಲ. ಸ್ಟೀಲ್ ಬಾಟಲ್ ಮಾತ್ರ ಅಲ್ಲ, ಪ್ಲಾಸ್ಟಿಕ್ ಬಾಟಲ್ನು ಕೂಡ ನಾವು ಇದೇ ರೀತಿ ನಾವು ವಾಶ್ ಕೂಡ ಮಾಡ್ಕೋಬೋದು. ಸೊ ಇವಾಗ ನೋಡ್ತಾ ಇದ್ದೀರಾ ನೋಡಿ, ಈ ರೀತಿ ನಾವು ನೀಟಾಗಿ ಅದನ್ನು ಕುಲುಕ್ಬೇಕು. ಸೊ ಆ ರೀತಿ ಕುಲುಕ್ದಾಗಲೇ ನಮಗೆ ಅದರಲ್ಲಿರುವಂತಹ ಜಮ್ಸ್ ಆಗಿರ್ಬೋದು ಅಥವಾ ಬ್ಯಾಕ್ಟೀರಿಯಾ ಆಗಿರ್ಬೋದು ಎಲ್ಲ ಕೂಡ ನೀಟಾಗಿ ಇದಾಗುತ್ತೆ. ಬಿಸಿನೀರು ಹಾಕಿ ವಾಶ್ ಮಾಡೋದು ಇನ್ನೂ ತುಂಬ ಒಳ್ಳೆಯದು. ನೆಕ್ಸ್ಟ್ ಅದನ್ನು ವಾಶ್ ಮಾಡಿದ್ಮೇಲೆ ನಿಮ್ಗೆ ತೋರಿಸ್ತಾ ಇದ್ದೀನಿ, ನೋಡ್ತಾ ಇದ್ರಲ್ವ ಎಷ್ಟು ಶೈನಿಂಗ್ ಆಗಿದೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಬಾಟಲ್, ಹೊಸ ಬಾಟಲ್ ಥರ ಕಾಣ್ತಾ ಇದೆ. ಸೊ ಇದು ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನೆಕ್ಸ್ಟ್ ಟಿಪ್ ನೋಡೋಣ ಬನ್ನಿ. ಸೊ ನೆಕ್ಸ್ಟ್ ಟಿಪ್ ಬಂದುಬಿಟ್ಟು 8ನೇ ಟಿಪ್ಪು, ಈ ರೀತಿ ಸೀರೆಗಳು ನಮ್ಮ ಮನೇಲಿ ತುಂಬಾ ಇರ್ತಾವೆ, ಅಂದರೆ ಹೆಣ್ಮಕ್ಳು ಇರೋಂಥ ಮನೆಗಳಂತೂ ತುಂಬಾ ಇರ್ತಾವಲ್ವ. ಸೊ ಈ ರೀತಿ ಸೀರೆಗಳನ್ನ ಬೀರುವಲ್ಲಿ ತುಂಬ ದಿವಸ ಹಾಗೆ ಇಟ್ಬಿಟ್ರೆ ಸೀರೆ ಒಳಗಡೆ ನುಸಿ ಆಗೋದು ಇಲ್ಲ ಅಂತ ಹೇಳಿದರೆ ಜಿರಳೆಗಳು ಅದೆಲ್ಲ ಆಗ್ತಾ ಇರುತ್ತೆ. ಅದಕ್ಕೆ ಸೂಪರ್ ಟಿಪ್ ಅಂತ ಹೇಳೋದಾದರೆ ಬನ್ನಿ ಇವಾಗ ತೋರಿಸ್ತೀನಿ, ಸೂಪರ್ ಟಿಪ್ ಹೇಳೋದಲ್ಲ ತೋರಿಸ್ತೀನಿ ನೋಡಿ. ಇವಾಗ ಸೂಪರ್ ಟಿಪ್ ಅಂದರೆ ನಮ್ಮ ಮನೆಗಳಲ್ಲಿ ಈ ಥರ ನಾವು ಕರ್ಪೂರದ ಬಿಲ್ಲೆಗಳನ್ನೆಲ್ಲ ತಂದು ಕರ್ಪೂರ ಆಹಾರತಿಗೆಲ್ಲ ಯೂಸ್ ಮಾಡ್ತಾ ಇರ್ತೀವಲ್ವ, ಸೊ ಆ ಕರ್ಪೂರದ ಒಂದು ಬಿಲ್ಲೆ ತೊಗೊಂಡು ಅದನ್ನು ಈ ರೀತಿ ಅರ್ಧದಲ್ಲಿ ಅರ್ಧ ತೊಗೊಂಡು ಕೈಯಲ್ಲೇ ಜಸ್ಟ್ ಪ್ರೆಸ್ ಮಾಡಿದರೆ ಪೌಡರ್ ಆಗಿಬಿಡುತ್ತೆ. ಆ ಪೌಡರ್ನ ಸೀರೆ ಮಧ್ಯದಲ್ಲಿ ಈ ರೀತಿ ಪೌಡರ್ನ ನೀವು ಸ್ಪ್ರಿಂಕಲ್ ಮಾಡೋದ್ರಿಂದ ಇದನ್ನು ನೀವು ತೊಗೊಂಡು ಹೋಗಿ ನೀವು ಬೀರುವಲ್ಲಿಟ್ಟರೆ ಎಷ್ಟು ದಿನ ಆದರೂ ಕೂಡ ನುಸಿ ಆಗೋದಿಲ್ಲ, ಹಾಗೆ ಯಾವಾಗಲೂ ಕೂಡ ಫ್ರೆಶ್ ಆಗಿರುತ್ತೆ, ಹಾಗೆ ಯಾವುದೇ ರೀತಿ ಮುಗ್ಗು ವಾಸನೆ ಅಂತ ಹೇಳ್ತೀವಿ ನೋಡಿ. ಇವಾಗ ಮಳೆಗಾಲದಲ್ಲಿ ತುಂಬ ಬಟ್ಟೆಗಳೆಲ್ಲ ಸ್ಮೆಲ್ ಬರ್ತಾ ಇರ್ತವೆ, ಆ ರೀತಿ ಸ್ಮೆಲ್ ಕೂಡ ಬರೋದಿಲ್ಲ. ಈ ಟಿಪ್ ನಿಮಗೆ ಯೂಸ್ ಆಗಿದೆ ಅಂತ ಅಂದ್ಕೊಡ್ತೀನಿ. ಹಾಗೆ ಯೂಸ್ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಬನ್ನಿ ನೆಕ್ಸ್ಟ್ ಟಿಪ್ ಕೂಡ ನೋಡ್ಬಿಡೋಣ ಬೇಗ. ಸೊ ನೆಕ್ಸ್ಟ್ ಟಿಪ್ 9th ಟಿಪ್. 9th ಟಿಪ್ ಏನಂದರೆ ಟಿಶ್ಯೂ ಪೇಪರ್. ಸೊ ಟಿಶ್ಯೂ ಪೇಪರಿಂದ ಏನು ಟಿಪ್ಪಪ್ಪ ಅಂತ ಹೇಳೋದಾದರೆ, ಟಿಶ್ಯೂ ಪೇಪರ್ನ ಜಸ್ಟ್ ಕೈಯೆಲ್ಲ ಹ್ಯಾಂಡ್ ವಾಶ್ ಮಾಡ್ಕೊಂಡಾದ್ಮೇಲೆ ಒರೆಸ್ಕೋತೀವಿ, ಇಲ್ಲಾಂದರೆ ಏನಕ್ಕೆ ಏನೋ ತಿಂದಾದ್ಮೇಲೆ ಒರೆಸ್ಕೋತೀವಿ ಅಂತ ಹೇಳ್ತೀರಾ. ಸೊ ಅದ್ರ ಬದಲು ನೆಕ್ಸ್ಟ್ ಟಿಪ್ ಏನಂತ ಅನ್ನೋದಾದರೆ, ಈ ಥರ ಒಂದು ಟಿಶ್ಯೂ ಪೇಪರ್ನ ತೊಗೊಂಡ್ಬಿಟ್ಟು ಒಂದಿಲ್ಲಾಂದರೆ 2 ಟಿಶ್ಯೂ ಪೇಪರ್ನ ತೊಗೊಳ್ಳಿ. ತೊಗೊಂಡಾದ್ಮೇಲೆ ಅದಕ್ಕೆ ಏನು ಮಾಡಬೇಕಂತ ಅಂದರೆ, ಒಂದು ಕರ್ಪೂರದ ಬಿಲ್ಲೆ ಒಂದಾದರೂ ಇಲ್ಲಾಂದರೆ ಎರಡಾದರೂ ಕರ್ಪೂರದ ಬಿಲ್ಲೆಗಳನ್ನ ಹಾಕ್ಕೊಂಡು ಅದನ್ನು ಒಂದು ದಾರದಲ್ಲಿ ಇಲ್ಲ ಅಂತ ಹೇಳಿದರೆ ಒಂದು ರಬ್ಬರ್ ಬ್ಯಾಂಡಲ್ಲಿ ಅದನ್ನು ಕಟ್ಕೋಬೇಕು ನೋಡಿ. ನಾನು ತೋರಿಸ್ತಾ ಇರೋ ರೀತಿ ಕಟ್ಕೊಳ್ಳಿ. ಒಂದು ಟಿಶ್ಯೂ ಪೇಪರ್ ಹಾಕ್ಕೊಂಡ್ರೆ ಬೆಸ್ಟು, 2 ಟಿಶ್ಯೂ ಪೇಪರ್ ಹಾಕಿದ್ರಿಂದ ಸ್ವಲ್ಪ ಯಾಕೋ ದಪ್ಪ ಅಂತ ಅನ್ನಿಸ್ತು, ಹಾಗಾಗಿ ನಾನು ಒಂದು ಟಿಶ್ಯೂ ಪೇಪರ್ನ ಅದನ್ನು ತೆಗೆದುಬಿಟ್ಟೆ. ಅದಾದಮೇಲೆ ಈ ಒಂದು ಟಿಶ್ಯೂ ಪೇಪರ್ಗೆ ನಾನು ಈ ರೀತಿ ದಾರನ ಹಾಕ್ಕೊಂಡು ಕಟ್ಕೋತಾ ಇದ್ದೀನಿ.
ಜಾಸ್ತಿ ಏನು ಕಟ್ಟುವಂಥ ಅವಶ್ಯಕತೆ ಇಲ್ಲ, ಸ್ವಲ್ಪ ಹಾಗೆ ಏನು ಬಿಚ್ಚಬಾರ್ದಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಕಟ್ತಾ ಇದ್ದೀನಿ. ಇದನ್ನು ಕಟ್ಟಿದಾದ್ಮೇಲೆ ಏನು ಮಾಡಬೇಕು, ಇದನ್ನು ಬನ್ನಿ ತೋರಿಸ್ತೀನಿ. ಅದನ್ನು ಕೂಡ ಇದನ್ನು ತಗೊಂಡು ನಾವು ನಮ್ಮ ಬೀರುಗಳಲ್ಲಿ ಬಟ್ಟೆಗಳ ಮಧ್ಯೆ ಇಡೋದ್ರಿಂದ ಅಲ್ಲಿ ಬರುವಂಥ ನುಸಿ ಆಗಿರ್ಬೋದು ಅಥವಾ ಸ್ಮೆಲ್ ಆಗಿರ್ಬೋದು ಯಾವುದು ಕೂಡ ಬರೋದಿಲ್ಲ, ತುಂಬಾ ಫ್ರೆಶ್ ಆಗಿರುತ್ತೆ ಬಟ್ಟೆಗಳು ಕೂಡ, ಸ್ಮೆಲ್ ಕೂಡ ಇರೋದಿಲ್ಲ, ತುಂಬ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ನೆಕ್ಸ್ಟ್ ಟಿಪ್, 10th ಟಿಪ್, ಇದು ಸೂಪರ್ ಯೂಸ್ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಈ ರೀತಿ ನಾನ್ ಸ್ಟಿಕ್ ಪ್ಯಾನ್ಸ್ ಆಗಿರ್ಬೋದು, ಪಾತ್ರೆಗಳಲ್ಲಿ ಆಗಿರ್ಬೋದು, ಹಿಂದ್ಗಡೆ ಕಪ್ಪು ಕಲೆ ಇರ್ತಾವೆ ನೋಡಿ, ಇದು ಎಲ್ಲ ಹೋಗೋದು ತುಂಬ ಕಷ್ಟ. ಸೊ ಇದಕ್ಕೇನು ಮಾಡಬೇಕಂದ್ರೆ ನಾವು ಏನು ಎಕ್ಸ್ಪೈರ್ ಆಗಿರುವಂಥ ಟ್ಯಾಬ್ಲೆಟ್ ಇರುತ್ತಲ್ವ, ಸೊ ಆ ಟ್ಯಾಬ್ಲೆಟ್ನ ಜಸ್ಟ್ ಒಂದು ಸ್ವಲ್ಪ ಪೌಡರ್ ಮಾಡಿ ಅದನ್ನು ಈ ರೀತಿ ಹಂಚಿನ ಮೇಲೆ ಉದುರಿಸ್ಬಿಟ್ಟು ಒಂದು ಸ್ವಲ್ಪ ಸ್ಕ್ರಬ್ಬರ್ ಬರುತ್ತಲ್ವ, ತಂತಿ ಸ್ಕ್ರಬ್ಬರ್ ಆಗಿರ್ಬೋದು ಅಥವಾ ನಾರ್ಮಲ್ ಸ್ಕ್ರಬ್ಬರ್ ಆಗಿರ್ಬೋದು ತೊಗೊಂಡು ಒಂದು ಸ್ವಲ್ಪ ಸೋಪ್ ಆದರೂ ಇಲ್ಲಾಂದರೆ ವಿಮ್ ಲಿಕ್ವಿಡ್ ಆದರೂ ಹಚ್ಕೊಂಡು ಈ ರೀತಿ ನೀವು ಜಸ್ಟ್ ಒಂದು ಸ್ವಲ್ಪ ನೀಟಾಗಿ ಅದನ್ನ ಉಜ್ಕೊಂಡ್ಬಿಟ್ರೆ ಸಾಕು, ಜಾಸ್ತಿ ಜೋರಾಗಿ ಉಜ್ಜೋಂಥ ಅವಶ್ಯಕತೆಯೂ ಇಲ್ಲ, ಸ್ವಲ್ಪ ಉಜ್ಕೊಂಡ್ರೆ ಸಾಕು. ನಾನು ನಿಮಗೆ ಡೈರೆಕ್ಟಾಗಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಅದು ನಿಮಗೆ ಕಲರ್ ಅನ್ನೋದು ಬಿಟ್ಕೋತಾ ಇದೆ ಅಂತ ಹೇಳಿಬಿಟ್ಟು, ಹಾಗಾಗಿ ನಾನು ಬಚ್ಚಲ ಮನೆಗೆ ತೊಗೊಂಡೋಗ್ಬಿಟ್ಟು ನಿಮಗೆ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನೀರು ಹಾಕಿದೆ, ಸೊ ಜಸ್ಟ್ ಒಂದು ಸ್ವಲ್ಪ ಹೊತ್ತು ಅಷ್ಟೇ ನಾನು ಅದು ಸ್ಕ್ರಬ್ ಮಾಡಿದ್ದು, ಎಷ್ಟು ನೀಟಾಗಿ ಅದು ಪಳ ಪಳ ಅಂತ ಉಳಿತಾ ಇದೆ ಅಂತ. ಇದು ಒಂದೇ ಮಾತ್ರ ಅಲ್ಲ, ಪಾತ್ರೆಗಳನ್ನು ಸಹ ನಾವು ಇದೇ ರೀತಿ ಕ್ಲೀನ್ ಮಾಡ್ಕೋಬೋದು. ಎಕ್ಸ್ಪೈರ್ಡ್ ಆಗಿದೆ ಅಂತ ಹೇಳಿಬಿಟ್ಟು ಟ್ಯಾಬ್ಲೆಟ್ ಬಿಸಾಕೋಬೋದು, ಈ ರೀತಿ ಯೂಸ್ ಮಾಡ್ಕೋಬೋದು. ಹಾಗೆ ಇದರಿಂದ ಇನ್ನೂ ಕೂಡ ಯೂಸಸ್ ಇದೆ, ಸೊ ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ. ಐ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.